ಮಂದಿಯಿಂದಲೇ ಇದು ಜವಾಬ್ದಾರಿ ಇವನ್ ಬಂದು ಇವ್ರನ್ನೇ ಇರೋದಿಲ್ಲ, ಯಾಕಂತ ಹೇಳಿದ್ರೆ ಸಾಂಕ್ರಾಮಿಕ ಆಗಿರೋದ್ರಿಂದ ಎಲ್ಲರೂ ಕೂಡ ಕೈ ಜೋಡಿಸಿದ್ರೆ, ಸಾರ್ವಜನಿಕರು ಸ್ವಯಂ ಸೇವಕರು ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಇದನ್ನು ನಿಯಂತ್ರಣಕ್ಕೆ ತರಲಿಕ್ಕೆ ಸಾಧ್ಯ. ಒಂದು ಒಂದು ನಮಗೆ ಒಂದು ಭಾಳ ಒಂದು ಆಶಾಭಾವನೆ ಏನು ಅಂತ ಹೇಳಿದ್ರೆ, ಒಂದು ವಾರದಿಂದ ಸಾಕಷ್ಟು ಪ್ರಕರಣಗಳು ಕಡಿಮೆ ಆಗ್ತಾ ಇದ್ದಾವೆ, ಗ್ರಾಮೀಣ ಮಟ್ಟದಲ್ಲೂ ಕೂಡ ಕಡಿಮೆ ಆಗ್ತಾ ಇದ್ದಾವೆ, ನಗರದಲ್ಲೂ ಕೂಡ ಕಡಿಮೆ ಆಗ್ತಾ ಇದೆ. ಪಾಸಿಟಿವಿಟಿ ರೇಟ್ ಏನಾದ್ರು 550-600 ಟೆಸ್ಟ್ಗಳು ಮಾಡ್ತಾ ಇದ್ದೀವಿ ನಾವು, ಅದರಲ್ಲೂ ಕೂಡ ಪಾಸಿಟಿವಿಟಿ ರೇಟ್ ಅದರಲ್ಲೂ ಕೂಡ ಸಾಕಷ್ಟು ಕಡಿಮೆ ಆಗಿದೆ. ಆದರೂ ಕೂಡ ನಾವೆಲ್ಲರೂ ಹೋಗ್ತಕ್ಕಂಥ ಸ್ಥಳಗಳಲ್ಲಿ ಹೇಳೋದಿಷ್ಟೇನೆ, ಈ ಒಂದು ಸೋಂಕು ಹಿಂದೆಡೆ ಕಾಣ್ತಾ ಇದೆ ಅಂತ ಹೇಳಿಬಿಟ್ಟು ನಾವೆಲ್ಲರೂ ಕೂಡ ನಿರ್ಲಕ್ಷ್ಯ ತೋರೋದು ಬೇಡ. ಆದಷ್ಟು ಜಾಗೃತರಾಗಿದ್ದು ಏನು ಮೂರನೇ ಅಲೆ ಬರ್ಬೋದು ಅಂತ ಹೇಳಿಬಿಟ್ಟು ತಜ್ಞ ವೈದ್ಯರು ಹೇಳ್ತಾ ಇದ್ದಾರೆ, ಅದಕ್ಕೆ ನಾವು ಸಜ್ಜಾಗೋಣ. ಅದನ್ನು ಎದುರಿಸ್ತಕ್ಕಂಥ ಒಂದು ವೇಳೆ ಬಂದರೆ ಬರೋದು ಬೇಡ, ಒಂದು ವೇಳೆ ಬಂದರೆ ಅದನ್ನು ಹೇಗೆ ಎದುರಿಸ್ಬೇಕು ಅಂತಕ್ಕಂಥದ್ದಕ್ಕೆ ನಾವೆಲ್ಲರೂ ತಯಾರಿ ನಡೆಸೋಣ, ನಿರ್ಲಕ್ಷ್ಯ ತೋರೋದು ಬೇಡ. ಲಸಿಕೆಗಳ ಬಗ್ಗೆ ಹೆಚ್ಚಿನದಾಗಿ ಲಸಿಕೆಗಳು ಬರ್ತಾ ಇದ್ದಾವೆ, ಇವತ್ತು ಕೂಡ ಹೆಚ್ಚಿನದಾಗಿ ಲಸಿಕೆಗಳನ್ನು ತಾಲೂಕು ಬಂದಿವೆ. ಲಸಿಕೆಯನ್ನು ಹಾಕಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಕಲ್ಪಿಸ್ಕೊಟ್ಟಿದೆ ಸರ್ಕಾರ. ಅದರಿಂದ ಸಾರ್ವಜನಿಕರು ಮುಂದೆ ಬಂದು ಲಸಿಕೆಗಳನ್ನು ಹಾಕಿಸ್ಕೋಬೇಕು, ಸರ್ಕಾರದ ಜೊತೆ ಕೈಜೋಡಿಸ್ಬೇಕು. ನಾವೆಲ್ಲರೂ ಸೇರಿದರೆ ಮಾತ್ರ ಈ ಒಂದು ಸೋಂಕನ್ನು ನಿಯಂತ್ರಣಕ್ಕೆ ತರಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಈ